सत्यनारायण पूजांगत्वेन यतोक्त देवताराधनेन कर्मणा समन्वितं लोकनाथं त्रिलोकेशं गोसिवाभरणं हरिं नीलवर्णं नीलमासं श्रीवत्सवरपूजितं गोविन्दं गोकुलानन्दं ब्रह्माद्यैरनुग्रहीतं देवी नारायण नमोस्तुते कुङ्कुमं समर्पयामि यदा सत्यनारायण देवताभ्यो नमः पुष्पाणि समर्पयामि अंगपूजां करिष्ये सत्यदेवाय नमः पादौ पूजयामि सत्यात्मने महगन्धो पूजयामि ಎನ್ನನ್ನು ಬಂಗಾಳದ ಮಂಟಪ ಕಡದು ಮಲ್ಲ ವೇದಿಕೆಡು ಬಂಗಾಳದ ಚೆಂಬುಡು ಕಲಶ ನಿಪುಣ ಕಾಲ ಇತ್ತಂಗಿ ಮಾತನ ಕಂಚ ಕಷ್ಟ ಬಂಗಾಳ ಗುಳ್ಳಿ ಹೂಡು ತಾಮ್ರ ಹೂಡು ಮಣ್ಮಯ ಕಲಶ ಹುಡುದ ನಮ್ಮ ಹುಡುದ ಮಂಡದ ಕಲಶ ಪೂಜೆ ಭಟ್ರೆ ಅಂತ ಕೇಳಿ ನಂಚಿನ ಕಾಲ ಇದು ಚೆಂಬುಡು ಸ್ಟೀಲ್ದ ಚೂಪು ಪುಣ ಪೂಜಂತ ಮಂಡದ ಕಲಶ ಅದೇ ಕೂಡ ನಮ್ಮ ಎದುದ ಅಪನಗ ದಾರಿದ್ದ ದಾರಿ ನಿಜವಾದ ಸ್ಟೀಲ್ದ ಚೂಪುಡು ಹೆಚ್ಚಿನನೇ ದೇವರನ್ನ ಪೂಜೆಗೆ ಕೈದಿದ್ದು ದಾರಿದ್ರ್ಯ ಇಕ್ಕಿ ಇನ್ನು ನಮ್ಮ ಈ ಮಲ್ಪುಣೇ ಬಚ್ಚಾನ್ಯ ನಂಗೆ ಆದಿತ್ಯವಾರನೇ ಅವರು ಕಾರ್ಯಕ್ರಮ ಶನಿವಾರ ಮಂಗಳವಾರ ಇಂಚಿನ ದೋಷ ಉಂಡ ಆದೇ ದೋಷ ಆದಿತ್ಯವಾರ ಉಂಟು ಬೇರೆ ಮಂತ್ರ ದೇವರ ಬೇರೆ ನಮ್ಮ ಈ ರಜೆ ಬಂದು ಆದಿತ್ಯವಾರ ಸಂಡಿ ನಮ್ಮ ಮಂಡ್ಯಪುರ ಹಾಳಾಗುವುದು ಮಂಜಪಾತ ಆತು ಅಂಜ ಆ ಧರ್ಮದ ಒಂದು ವ್ಯವಸ್ಥೆಗೆ ಮನುಷ್ಯ ಪುಣೇ ದಾರಿದ್ರ್ಯಾವಸ್ಥೆ ಅವನ ದಾರಿದ್ರ್ಯ ಪರಿಹಾರ ಮಕ್ಕಳು ಎಂದ ನಾರಾಯಣ ದೇವರಿಗೆ ಕರೆದು ಕಲಶೋಪಾದಿ ಎತ್ತರ ಜಾಗ ಕಲಶೋಪಾದಿ ಇದು ಅಲಂಕಾರ ಪ್ರಿಯ ವಿಷ್ಣು ಇನ್ನಿದ ಕಲಿಗದ ಮಾನವೈದ್ಯವರು ಡಿಮ್ ಡಾಮಾದು ನಮ್ಮ ಮಾತಾ ಟಿಪ್ ಟಾಪ್ ಡ್ರೆಸ್ ಮಾಡೋದು ಪುಣೆ ಮಾದ ಹೋಟು ಇತ್ತಿನ ಮೆತ್ತ ಒಂದಿಂಚ ಪೋಪನ ಅಂಚಿನ ಕಲಿಯುಗದ ಮಾನವಗಿಂಚಿನ ಬೋಡು ಸರ್ವಾಂಗ ಸುಂದರ ಅನುಪುಣಂಚಿನ ಭಗವಂತೆಗೆ ಶ್ರೀದೇವಿ ಭೂದೇವಿನ ಕೈಟಿ ಅನಾದಿ ಆಭರಣಾದಿಯಲ್ಲಿ ಪಾಡುವುದು ಕಲಿಯುಗದ ಮಾನವಗಿಂಚ ಕೂಡ ಆದು ಪುಣಂಚಿನ ಭಗವಂತನಿಗೆ ఆయన ಪೂಜೆ ಮಂತದು ನೈವೇದ್ಯ ಕಾಲ ಪಂಚಿನ ಕಾಲ ಬಂದಾಗ ಐಕೊಂಜಿ ಸಪಾದ ಪಕ್ಷ ಪಂಪಿನ ಉಂಡಿಗೆ ಬೂದಿಯ ಸಜ್ಜಿಗೆ ಬೆತ್ತದ ಬೇಡಿ ಬೆತ್ತದ ನೈ ಕದಲಿ ಬಾರದ ಬಂತು ಐದು ಸಮರ್ಪಣೆ ಮಂತದು ದೇವರೇ ಎಟ್ಟೆ ಮಂತ್ರಿ ನಟ್ಟುಡಿ ಹೆಚ್ಚಿನ ಮಾತಗಳು ನಮಗೇಂದಿನ ದೇವರು ಪರೈ ದೇವರಿಗೆ ಹೆಚ್ಚಿನ ಬೋಡು ಕರ್ಮಣ್ಣಿ ವಾದಿಕಾರಸ್ತಿ ಮಾಫಲೈ ಸುಖರಾಚನ ಬೇರೆ ಮತ್ತೊಂದು ಹೋಲ ಇನ್ನ ಪುಣ್ಯಕರ್ಮನು ಫಲಗೊರುಪೆ ಪಟ್ಟಿ ಎಂಜ ಮಾತ ದುಃಖ ಶೋಕ ಅಧಿಶಮನ ಸಂಸಾರಿಕ ತಾಪತ್ರಯ ಕಂಡಡಿ ಉಳಿದಿ ಸರಿ ಇಜ್ಜಿ ಅನ್ಯೋನ್ಯತೆ ಪುರಿ ಸಂತಾನ ಇಜ್ಜಿ ಕಂಡಡಿ ತಿನ್ನಲ ಅವರು ಪಾದ ನೆಮ್ಮದಿ ಇಂಚಿನ ಕಾಲುಡು ನಾರಾಯಣ ದೇವರನ್ನು ಪೂಜೆ ಮಂತ್ರ ಸಂಸಾರ ಸುಖ ಕೃಪೆಗೆ ದುಃಖ ಶೋಕಾದಿ ಶಮನಂ ಧನಧಾನ್ಯ ಪ್ರವರ್ಧನಂ ಉಲ್ಪ ಒಂಜ ಕಚೇರಿ ನಮ್ಮ ಬೇರೆ ಮಲ್ಪೋನ ಕೃಷಿ ಬೇರೆ ಮಲ್ಪೋನ ಅಂಚಿನ ಕಾಲದ ಆ ಜಾಗಗಳು ಸತ್ಯನಾರಾಯಣ ದೇವರನ್ನ ಪೂಜೆ ಮಲ್ಪೋನ ಆ ಪ್ರದೇಶದಲ್ಲಿ ಕೂಡ ಶಾಂತಿ ನೆಮ್ಮದಿ ಅಭಿವೃದ್ಧಿ ಏಳಿಗೆ ಮಾತನಿಕೆಯ ಸಾಧ್ಯತೆ ಹೊಂದಿದೆ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರ ಮತ ಇಲ್ಲದ ಮಲ್ಪರತ್ತಿನ ಕಂಡಡಿ ಹುಡುಗಿ ಅನ್ಯೋನ್ಯತೆ ಕೂಡಿ ಪರಸ್ಪರ ಗಲಾಟೆ ಮತ್ತು ಇತ್ಯರ್ಥ ತೂಪಣಾಗಿ ತಿಳಿಪಿದ ಕಾಯಬೈ ಸಂಸಾರ ಪಂಚಿನ ನಮ್ಮ ತೀರ್ಥ ಕಡಲ ಗಲಕ ಕೂಡಿಗೆ ವಿಷ್ಣುದೇವೆಲ್ಲ ಆರ್ನ ಶ್ರೀಮತಿಯಾಯ ಅಂಚಿನ ಲಕ್ಷ್ಮೀದೇವಿ ತೀರ್ಥ ಕಡಲಲ್ಲಿ ಕ್ಷೀರಸಾಗರದ ಮೊದಲಾದ ಅನ್ಯೋನ್ಯತೆತ್ತಿನಾಗಿ ಲಕ್ಷ್ಮೀದೇವಿ ಕೋಪವತ್ತಗಳು ವಿಷ್ಣುದೇವಿ ಕೋಪವನ್ನು ಹೊಂಚಿದೆ ಅಂಚಿನ ಭಗವಂತನ ಗುಣಗಳನ್ನು ಪಡೆಯರೆ ದುಃಖ ಶೋಕಾದಿ ಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಏರಿ ಜೋಕುಲು ಬಾಲವಿದ್ಯ ಅಕಲು ಅಕಲನ್ನ ಜಾತಕ ವಿಮರ್ಶೆ ಮತ್ತೊಂದು ಬದಲಾಡು 24 36 40 ವೇದ ಲಿಂಗಡನೆಂಬಂತಿರು ಆತ ಪೂಜೆ ಮಾಡುವುದು ಪ್ರಸಾದ ಪಡೆಗೊಂಡ ಸಂತತಿಕರ ಸಾಧ್ಯತೆ ಮುಂದಿಗೆ ಜೀವನಡು ಅಲ್ಪಕೊಂಡಲ ಸೋಲಾಪಿ ಉದ್ಯೋಗಗೊಂಡ ತಿಕ್ಕುಜಿ ಅಲ್ಪಕೊಂಡಯ್ಯನ ಕೋಡ್ ನೆಕ್ಕಬೋನ ಕೋರ್ಟ್ ಕಚೇರಿ ಕೊಂಡ ಬೇಲೆ ಪೂಜಿ ಇತ್ತಿನಕಲು ನಾರಾಯಣ ದೇವರನ್ನು ಪೂಜೆ ಮಾಡುವುದು ಪ್ರಸಾದ ಪಡೆದುಕೊಂಡ ಜೀವನಡು ಜೇಲಾವಧಿಕ್ಯರ ಸಾಧ್ಯತೆ ಉಂಟು ಮಂಡು ನಾರದ ಮಹರ್ಷಿಗಳು ಭಗವಂತನ ವಿಚಾರಾದಿ ಮನ್ಪುರಿ ಅಪನಗ ಏಪಮಾದ ಭಗವಂತನ ಪೂಜೆ ಮಲ್ಪರೆ ಅವಕಾಶ ಉಂಟು ನಂಗೆ ಯಸ್ಮಿನ್ ದಿನೇ ಮಲ್ಪಿ ಭಕ್ತಿ ಶ್ರದ್ಧಾ ಸಮನ್ವಿತ ಏಪನಿಕ್ಕಿನಲ್ಲಿ ಎప్పుడు ఉంటుందా ಆನಿ ಪೂಜೆ ಮಲ್ಪಣಿಕೆ ಡ್ಯಾಪು ಮುಂದೆ ಭಗವಂತೆ ಬಂದೆ ಅಂಡ ವಾರುಡು ವಿಶೇಷತೆ ಪಟ್ಟನಾಗ ನಂಗೆ ಪೌರ್ಣಮಾಸ್ಯಾಂತ ಸಂಕ್ರಾಂತೌ ಭಗವಾನ್ ಸತ್ಯಸ್ಯ ಪೂಜನಂ ಸ್ವಲ್ಪ ಪುಣ್ಯಮೆ ದಾನಿ ಸಂಕ್ರಾಂತಿ ದಾನಿ 10 ಜನ ಒಟ್ಟು ಸೇರಿ ದೇವರಿಗೆ ಪೂಜೆ ಮಲ್ಪೇರ ಅಂಚಿನ ಕಾರುಡು ಜನಗಳಿಗೆ ಪೂರ್ಣಮಾನಂದಿನ ಫಲನ ಕೊಡ್ತಾರೆ ಬಂದು ಸತ್ಯನಾರಾಯಣ ದೇವರ ಬಂದಿರಂಚಿನ ಪಾತ್ರ ಅಂಚ ಆ ಪೂಜೆದ ವಿಶ್ವಾಸದಿ ಕೊಟ್ಟು ಮಾದ ಪುಣ್ಯಮೆ ಶುಭದಿ ಬುದ್ಧ ಪುಣ್ಯವಿಲಾವೊಂದು ಯಾವ ದಿನಕ್ಕೆ ಶನಿವಾರ ವಾರದ ಸ್ಥಿರವಾರವಾಯಿನ ದಿನೊಟ್ಟು ಶುಭಗಳಿಗೆ ದೇವರೇ ಪ್ರತಿಷ್ಠಾಪನೆ ಮತ್ತೊಂದು ಮಂದಿನ 14 ಗಂಟೆದ ಉಪಚಾರ ಪೂಜೆ ಅಂಜನೆ ಕಲ್ಪೋಕ್ತ ಪೂಜಾರಾಧನೆ ಸಪಾದ ಸಮರ್ಪಣ ಪುರಸ್ಕಾರ ಯಥಾಶಕ್ತಿ ಕಥಾಶ್ರವಣ ಪೂರಕ ಮಹಾಪೂಜೆ ದೇವರ ಸಂತೋಷರು ಸ್ವೀಕಾರ ಮತ್ತೊಂದು ನಂಬಿ ಸೇರಿದ ಯಜಮಾನ ಬಂಧುವರ್ಗದ ಕೆಳಗೆ ಸಂಸಾರ ದುಃಖೈತನ ಪರಿಹಾರ ಮತ್ಪರಿ ಸಮಾನಾಯ ಸ್ವಾಹ ದೇವಿ ಸ್ವಾಹ ಪರಮಾತ್ಮನೇ ನಮಃ ಅಮೃತಂ ನಿವೇದಯಾಮಿ.
ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಅನಂತ ಮಹಿಮಾ. ಹಲವಾರು ವರ್ಷದಿಂದ ಒಂದು ಸಂಘವನ್ನು ಸ್ಥಾಪಿಸಿಕೊಂಡು ಬಂದ್ರಿ. ಕಲಿಯುಗದಲ್ಲಿ ಸಂಘೇ ಶಕ್ತಿ ಕಲಿಯುಗದಲ್ಲಿ ಸಂಘ ಜೀವನ ಕೂಡಿ ನಾವು ಬಾಳ್ಬೇಕಂತೆ. ಅದು ಕಲಿಯುಗದ ಧರ್ಮ ಅಂತ. ಮನೆಯಲ್ಲಿ ನಾವು ಕೂಡಿ ಬಾಳ್ಲಿಕ್ಕೆ ಆಗುವುದಿಲ್ಲ. ತಂದೆಯನ್ನು ಫಾಲು ಮಾಡಿ ಮಗ ಆಸ್ತಿ ತಗೊಂಡು ಬರ್ತಾನೆ, ಅದರಲ್ಲಿ ಹೇಳುವುದಿಲ್ಲ. ಕಚೇರಿಗೆ ಬರುವಾಗ ನಮಗೆ ಸಂಘ ಬೇಕು ಅಂತ ಕಾಣ್ತದೆ. ಅದು ಕಲಿಯುಗದ ಧರ್ಮ ಅಂದ್ರೆ ಅದೇ ಕಲಿಯುಗ ಅಂತ ಹೇಳುದು. ತಂದೆ ಮಗ ಸೇರಿದ್ರೆ ಸಂಘ ಮಾಡುವುದಿಲ್ಲ. ಕಚೇರಿಗೆ ಬಂದ ಕೂಡಲೇ ನಮಗೆ ಸಂಘ ಬೇಕು ಹೋರಾಟ ಮಾಡಲಿಕ್ಕೆ. ಅದು ಕಲಿಯುಗದ ಧರ್ಮ ಅಂದರೆ ಅದು. ಹಾಗೆ ನಾವೆಲ್ಲ ಸೇರಿಕೊಂಡು ಯಾವುದಾದ್ರೂ ಒಂದರಲ್ಲಿ ಮನುಷ್ಯ ಉದ್ಯೋಗ ಇಲ್ಲ, ಮನೆಯಲ್ಲಿ ಯಾವುದಾದ್ರೂ ಒಂದರಲ್ಲಿ ಸಂಘ ಜೀವನ ಬೇಕು. ಹಾಗೆ ಮಾಡಿಕೊಂಡು ಬಂದಂತಹ ಧರ್ಮ ಇವತ್ತಿನ ಈ ದಿವಸದಲ್ಲಿ ವರ್ಷಾವಧಿ ಮಾಡುವ ಸೇವೆ ಮಾಡಿಸಿದಂತಹ ಸೇವೆಯಿಂದ ದೇವರು ಸಂತುಷ್ಟರಾಗಿ ಬರುವಂಥ ಅವರವರ ಸಂಸಾರ ಯಜಮಾನ ವರ್ಗದವರು ಯಾವುದೇ ಧರ್ಮದಲ್ಲಿ ಯಾವುದೇ ವ್ಯವಸ್ಥೆಗಳಿರಲಿ ನಾವೆಲ್ಲ ಭಗವಂತನಿಗೆ ಶರಣು ಹೋದಾಗ ಎಲ್ಲ ವ್ಯವಸ್ಥೆಗೆ ದೇವರ ಅನುಗ್ರಹ ಮಾಡ್ತಾರಂತೆ. ಹಾಗೆ ಶುಭ ಗಳಿಗೆಯಲ್ಲಿ ಸತ್ಯನಾರಾಯಣ ದೇವರನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಮಾಡಿದಂತಹ ಸೇವೆಯಿಂದ ದೇವರು ಸಂತುಷ್ಟರಾಗಿ ಎಲ್ಲ ನಿಮ್ಮ ಸಂಸ್ಥೆಯವರಿಗೆ ಸದಸ್ಯರಿಗೆ ಬರುವಂತಹ ಆಪದ್ಭಯಗಳನ್ನು ರೋಗಬಾಧೆಗಳನ್ನೆಲ್ಲ ಪರಿಹರಿಸಿ ಚಿಂತಿತ ಮನೋರಥವನ್ನು ಕೊಟ್ಟು ದೇವರು ಒಳ್ಳೆಯದು ಮಾಡಿ ನಡೆಸಬೇಕು ಅಂತ ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿಕೊಳ್ಳಿ. ಸ್ವಾಮಿ ದೇವರೇ, ನಾನು ಹೇಳಿದ ಹಾಗೆ ಹೇಳಿ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ ದೇಹಿ ಮೇ ಭವ್ಯವಾಹನ. ಸತ್ಯನಾರಾಯಣ ದೇವರ ಪಾದಾರಕ್ಕೆ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಆಶ್ರಿತ ವತ್ಸಲ ನಾರಾಯಣ ಸತ್ಯನಾರಾಯಣ. ಹರಿ ಓ ಹರಿ ಓ ಹರಿ ಓ ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಸತ್ಯನಾರಾಯಣ. ಇಷ್ಟ ದೈವವು ನೀನೆ ನಾರಾಯಣ ಈಶ್ವರನು ನೀನೆ ನಾರಾಯಣ ಇಷ್ಟ ದೈವವು ನೀನೆ ನಾರಾಯಣ ಈಶ್ವರನು ನೀನೆ ನಾರಾಯಣ ಉನ್ನತ ಮಹಿಮನು ಊರ್ಜಿತ ಪುಣ್ಯನು ಉನ್ನತ ಮಹಿಮನು ಊರ್ಜಿತ ಪುಣ್ಯನು ಆದಿ ಅನಾದಿಯು ನಾರಾಯಣ ಆದಿ ಅನಾದಿಯು ನಾರಾಯಣ. ಹರಿ ಓ ಹರಿ ಓ ಹರಿ ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಸತ್ಯನಾರಾಯಣ.
ಭವರೋಗ ವೈದ್ಯನೆ ನಾರಾಯಣ ಭಾವೈಕ್ಯ ಪೂರ್ಣನೆ ನಾರಾಯಣ ಭವರೋಗ ವೈದ್ಯನೆ ನಾರಾಯಣ ಭಾವೈಕ್ಯ ಪೂರ್ಣನೆ ನಾರಾಯಣ ಭವಭಯ ದೂರನು ಭಕ್ತ ದೀಪಕನು ಭವಭಯ ದೂರನು ಭಕ್ತ ದೀಪಕನು ಭಾಗ್ಯದಾತನು ನಾರಾಯಣ ಭಾಗ್ಯದಾತನು ನಾರಾಯಣ ಹರಿ ಓ ಹರಿ ಓ ಹರಿ ಅನಂತ ಮಹಿಮಾ ಸತ್ಯನಾರಾಯಣ ಆರ್ತತ್ರಾಣಪರಾಯಣ ಸತ್ಯನಾರಾಯಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲನ ಆಶ್ರಿತ ವತ್ಸಲ ನಾರಾಯಣ ಸತ್ಯನಾರಾಯಣ ಹರಿ ಓ ಹರಿ ಓ ಹರಿ ಓ ಮಹಾಭಾಗ್ಯ ನೀನೇ ದೇವ ಸದಾ ಭಕ್ತ ಬಂಧು ಜೀವ ಸರ್ವ ಪಾಪ ನೀಗೋ ದೇವ ಸರ್ವಶಕ್ತ ಮಹಾನುಭಾವ ಮಹಾಭಾಗ್ಯ ನೀನೇ ದೇವ ಸದಾ ಭಕ್ತ ಬಂಧು ಜೀವ ಸರ್ವ ಪಾಪ ನೀಗೋ ದೇವ ಸರ್ವಶಕ್ತ ಮಹಾನುಭಾವ ಸತ್ಯದೇವ ನಿನ್ನ ನಾಮ ನಿತ್ಯ ಪುಣ್ಯದ ಧಾಮ ಸತ್ಯಾತ್ಮ ನಿನ್ನ ಹೃದಯ ಸತ್ಯ ಶಾಂತಿ ಪ್ರೇಮ ನಿಲಯ ಹೇ ಸತ್ಯನಾರಾಯಣ जय जय नारायण जय जय सत्यनारायण महाभाग्य नीने देवा सदा भक्त बंधु जीव सर्व पाप नीगो देवा सर्वशक्त महानुभाव ನಮ್ಮ ಬಾಳು ಮಿಂಚಲಿ ನಿನ್ನ ಒಲವಲಿ ಅಂತರಂಗ ತುಂಬಲಿ ನಿನ್ನ ಚೆಲುವಲಿ ನಮ್ಮ ಬಾಳು ಮಿಂಚಲಿ ನಿನ್ನ ಒಲವಲಿ ಅಂತರಂಗ ತುಂಬಲಿ ನಿನ್ನ ಚೆಲುವಲಿ ನುಡಿಯಲೆನ್ನ ನಾಲಿಗೆ ನಿನ್ನ ದಿವ್ಯ ನಾಮ ಬಾಳಿಗೆ ಚೆನ್ನ ಹೇ ಸತ್ಯನಾರಾಯಣ जय जय नारायण जय जय सत्यनारायण
ಮಹಾಭಾಗ್ಯ ನೀನೇ ದೇವ ಸದಾ ಭಕ್ತ ಬಂಧು ಜೀವ ಸರ್ವ ಪಾಪ ನೀಗೋ ದೇವ ಸರ್ವಶಕ್ತ ಮಹಾನುಭಾವ. ಕಾರ್ಯಕ್ರಮಕ್ಕೆ ಸಮಸ್ತ ಸರ್ಕಾರಿ ನೌಕರರ ಬಾಂಧವರ ಒಳಿತಿಗಾಗಿ ಈ ಪೂಜಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಜಾತಿ ಮತ ಭೇದವಿಲ್ಲದೆ ಸಮಸ್ತ ನೌಕರರು ಪೂಜಾ ಪ್ರಸಾದ ಅದೇ ರೀತಿ ಅನ್ನಪ್ರಸಾದವನ್ನು ಸ್ವೀಕರಿಸುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಇಲಾಖೆಯಿಂದ ಅಧಿಕಾರಿ ಸಿಬ್ಬಂದಿ ವರ್ಗದವರು ಕೂಡ ಆಗಮಿಸಿದ್ದು, ಅದೇ ರೀತಿ ಹೆಚ್ಚಿನ 1,500 ತನಕ ಈ ಕಾರ್ಯಕ್ರಮಕ್ಕೆ ಭಕ್ತಾಭಿಮಾನಿಗಳು ಬಂದು ಪೂಜಾ ಪ್ರಸಾದ ಅದೇ ರೀತಿ ಅನ್ನಪ್ರಸಾದವನ್ನು ಕೂಡ ಸ್ವೀಕರಿಸುವುದು ನಮ್ಮೆಲ್ಲರ ಒಂದು ಸಂತೋಷದ ಸುದ್ದಿ. ಯಾಕೆಂದರೆ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಡಿ ವರ್ಗ ನೌಕರರ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಹೆಚ್ಚಿನ ಇಲಾಖೆಯಿಂದ ನಮಗೆ ತನುಮನ ಧನದಿಂದ ಸಹಕರಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಎಂದು ನನಗೆ ಈ ವೇಳೆ ಹೇಳಲು ನನಗೆ ಹೆಮ್ಮೆಯಾಗಿದೆ. ಇದೇ ಸಂದರ್ಭದಲ್ಲಿ ನಾವು ದಕ್ಷಿಣ ಕನ್ನಡ ಜಿಲ್ಲಾ ಡಿ ವರ್ಗ ಸರ್ಕಾರಿ ನೌಕರರ ಮಕ್ಕಳು 10th ಅದೇ ರೀತಿ PUCಯಲ್ಲಿ ಶೇಕಡ 60ಕ್ಕಿಂತ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ನಮ್ಮ ಸಂಘದ ನಿವೃತ್ತರಾದಂಥ ಎಲ್ಲ ಸದಸ್ಯರಿಗೆ ಸನ್ಮಾನಿಸುವ ಕಾರ್ಯಕ್ರಮ, ಅದೇ ರೀತಿ ವರ್ಷಕ್ಕೆ ಒಂದು ಮಹಾಸಭೆ, ಈ ವರ್ಷದಲ್ಲಿ ಒಂದು 3-4 ಕಾರ್ಯಕ್ರಮವನ್ನು ನಾವು ನಮ್ಮ ವರ್ಷ ಪ್ರತಿ ಮಾಡ್ಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 4 ತಾಲೂಕುಗಳಿದೆ: ಬಂಟ್ವಾಳ, ಪುತ್ತೂರು, ಸುಳ್ಯ, ಬೆಳ್ತಂಗಡಿ. ನಮ್ಮ 4 ತಾಲೂಕಿನ ಸದಸ್ಯರು, ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಈ ತಾಲೂಕು ಮಟ್ಟದಲ್ಲಿ ಕೂಡ ಇಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಯಶಸ್ವಿಯಾಗಿದೆ ಎಂದು ಹೇಳಲು ನನಗೆ ಹೆಮ್ಮೆ ಆಗ್ತಾ ಇದೆ. ಸತ್ಯನಾರಾಯಣನ ದಿವ್ಯ ಕಥನ, ಸತ್ಯನಾರಾಯಣನ ದಿವ್ಯ ಕಥನ, ನಿತ್ಯ ಸಂಕೀರ್ತನ ಪುಣ್ಯ ಶ್ರವಣ, ನಿತ್ಯ ಸಂಕೀರ್ತನ ಪುಣ್ಯ ಶ್ರವಣ, ಸತ್ಯನಾರಾಯಣನ ದಿವ್ಯ ಕಥನ, ನಿತ್ಯ ಸಂಕೀರ್ತನ ಪುಣ್ಯ ಶ್ರವಣ. ಮಹಾಮುನಿಯ ಲೋಕ ಕಾರುಣ್ಯ ಕಣ್ಣಾರೆದ ಕಂಡ ನೋವಿನ ಕ್ರಂದನ, ನಾರದ ಮಹಾಮುನಿಯ ಲೋಕ ಕಾರುಣ್ಯ ಕಣ್ಣಾರೆದ ಕಂಡ ನೋವಿನ ಕ್ರಂದನ, ಶ್ರೀಹರಿಯೇ ನೀಡು ಅಭಯ, ಶ್ರೀಹರಿಗೆ ನೀಡಭಯ ಎಂದುತ ಕೇಳಿದ, ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ಬೇಡಿದ. ಭಕ್ತ ಜನ ಮಂದಾರ ಶ್ರೀ ವಿಷ್ಣುವಂದು, ನಾರದರ ಸಂದೇಹ ನೀಗಲೆಂದು, ನಸು ನಗುತ ಹೇಳಿದನು ಬಂಧು ಕೇಳೆಂದು, ಜನಹಿತಕ್ಕೆ ತಾನಿಗುದು ವ್ರತರತ್ನವೊಂದು, ಸತ್ಯನಾರಾಯಣನ ವ್ರತ ಶ್ರೇಷ್ಠವೆಂದು. ಸತ್ಯನಾರಾಯಣನ ದಿವ್ಯ ಕಥನ, ನಿತ್ಯ ಸಂಕೀರ್ತನ ಪುಣ್ಯ ಶ್ರವಣ. ಪ್ರತಿ ಮಾಸ ಸಂಕ್ರಾಂತಿ ಪೌರ್ಣಮಿಯ ಪರ್ವದಿನವು, ಸತ್ಯನಾರಾಯಣನ ವ್ರತಕ್ಕೆ ಶುಭ ದಿನವು. ಧನದ